ಹಲೋ ನನ್ನ ಪ್ರೀತಿಯ ಗೆಳೆಯರೇ, ಜೆ ಎಸ್ ಸರಸ್ವತಿ ವ್ಲಾಗಿಗೆ ಸ್ವಾಗತ. ನಿಮಗೆ ಚಳಿಗಾಲಕ್ಕೆ ಈ ಮಳೆ, ವಿಪರೀತ ಮಳೆ, ಚಳಿಯೂ ಇದೆ ಅಲ್ವಾ. ಮೋಡ ಮುಚ್ಚಿದ ವಾತಾವರಣ, ಕೋಲ್ಡಾಗಿ ಕೆಮ್ಮು ನಿಲ್ಲದೆ ಇರುತ್ತಲ್ಲ. ಅದಕ್ಕೋಸ್ಕರವಾಗಿ ನಾನು ಕಷಾಯ ಮಧ್ಯಾಹ್ನ ಬೆಳಗ್ಗೆ ಕಾಫಿ ಆದಮೇಲೆ ಟೀ ಕುಡಿಯೋ ಸಮಯದಲ್ಲಿ ಸಾಯಂಕಾಲ ಈ ಕಷಾಯವನ್ನು ಮಾಡಿ ಕುಡಿದ್ದೇನೆ. ಈ ಕಷಾಯಕ್ಕೆ ಏನಪ್ಪ ಹಾಕ್ತೀನಿ ಅಂದರೆ ನೋಡಿ, ಇದರಲ್ಲಿ 1.5 ಲೋಟದಷ್ಟು ನೀರು ಹಾಕಿದ್ದೀನಿ, ಆಯಿತಾ. ನೋಡಿ, ಇಷ್ಟು ದಪ್ಪದ್ದು ಶುಂಠಿ ಜಜ್ಜಿ ಹಾಕಿದ್ದೀನಿ, ಮತ್ತು ಧನಿಯಾ 1 ಚಮಚ ಹಾಕಿದ್ದೀನಿ, ಆಯಿತಾ. ಏಲಕ್ಕಿ 1-2 ಹಾಕೋಣದಂತೆ. ಶುಂಠಿ, ಧನಿಯಾ, 1 ಮೆಣಸು, 1 ಚಮಚದಷ್ಟು ಕಾಳು ಮೆಣಸು, ಅರ್ಧಂಬರ್ಧ ಕಚ್ಚಾ ಕುಟ್ಟಿ ಹಾಕಿದ್ದೀನಿ, ಆಯಿತಾ. ಇವಾಗ ಏನಾಗಬೇಕು, ಏಲಕ್ಕಿಯನ್ನು ಕುಟ್ಟಿ ಹಾಕ್ತೆ. 2 ಏಲಕ್ಕಿಯನ್ನು ಜಜ್ಜಿ ಹಾಕಿದ್ದೀನಿ ನೋಡಿ. ಇದೆಲ್ಲವೂ ಕಫ ಕಮ್ಮಿ ಮಾಡುತ್ತೆ, ಮತ್ತು ತುಂಬ ಒಳ್ಳೆಯದು. ಇದು ಕುದ್ದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿಕೊಂಡು ಕುಡಿಬೋದು. ಕೆಲವರು ಜೇನುತುಪ್ಪ ಕೂಡ ಹಾಕಿಕೊಂಡು ಕುಡಿತಾರೆ. ಚೆನ್ನಾಗಿ ಕುದಿಯಲಿಕ್ಕೆ ಬಿಡಬೇಕು. ಮೊದಲೆಲ್ಲ ಅದು ಲೆಕ್ಕ ಪಾವು ಮತ್ತು ಇದು ಒಂದು 100 ಗ್ರಾಮು ಶುಂಠಿ ಈ ಥರ ಬೇಯಿಸೋರು. ಇವಾಗ ಅಷ್ಟಕ್ಕೆ ನಮ್ಮ ಹೊಟ್ಟೆ ತಡೆಯಲ್ವಲ್ಲ, ಅದಕ್ಕೋಸ್ಕರ ನಾವು ಚಮಚ ಲೆಕ್ಕದಲ್ಲಿ ಹಾಕ್ಕೊಂಡು ಮತ್ತೆ ಅದನ್ನೇ ನಾವು ಬೇಯಿಸುವುದಿಲ್ಲ, ಬೇರೆ ಅದನ್ನು ಬೇಯಿಸ್ಕೊಂಡು ರೆಡಿ ಮಾಡ್ಕೊಳ್ತೀವಿ ಕಷಾಯ. ಜೇನುತುಪ್ಪ ಸೇರಿಸ್ಕೊಂಡ್ರೆ ಒಳ್ಳೆಯದು. ನಾನೀಗ ಬೆಲ್ಲವನ್ನು ಸೇರಿಸ್ತೇನೆ, ಆಯಿತಾ. ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಬೆಲ್ಲವನ್ನು ಸೇರಿಸಿದರೆ ಆಯಿತು. 5 ನಿಮಿಷ ಕುದ್ದಿದೆ. ಈಗ 1.5 ಚಮಚದಷ್ಟು ಬೆಲ್ಲವನ್ನು ಸೇರಿಸಿದ್ದೇನೆ. ಮೊದಲಿಗೆ ಹಾಗೆ ಕುಡಿಬೇಕಾಗಿತ್ತು, ಇವಾಗ ರುಚಿಗೋಸ್ಕರ ನಾವು ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತೇವೆ. ನೋಡಿ, ಹಾಲನ್ನು ಸೇರಿಸಿದ್ದೀನಿ. ಇದನ್ನು ನಾವು ಪೆಪ್ಪರ್ ಆ್ಯಂಡ್ ಜಿಂಜರ್ ಸೂಪ್ ಅಂತಲೂ ಕರೆಯಬಹುದು. ಮತ್ತು ಇನ್ನೂ ಕೆಲವು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಕೋಲ್ಡ್ ಕಮ್ಮಿ ಆಗುತ್ತೆ ಅಂತ ಮಾಡ್ತಾರೆ. ಅದನ್ನು ನಾನು ನಿಮಗೆ ಮತ್ತೊಂದು ಸಲ ತಿಳಿಸ್ತೇನೆ. ಇವಾಗ ಸೋಸ್ಕೊಳ್ಳೋಣ. ನೋಡಿ, ಹಾಲು ಹಾಕಿದ್ರಿಂದ ಇದರಷ್ಟು 1.5 ಲೋಟ ನೀರು ಹಾಕಿದ್ದೆ, ಮತ್ತು ಅದು ಇಳಿದಿತ್ತು, ಮತ್ತು ಹಾಲು ಸೇರಿಸಿದ್ರಿಂದ ಈಗ ನಮಗೆ ಮತ್ತೆ 1.5 ಲೋಟ ಸಿಕ್ಕಿದೆ. 2 ಲೋಟಕ್ಕೆ ಮಾಡಿದ್ದೀನಿ. ನೀವು ಮಾಡಿ ಕೋಲ್ಡು ವಾಸಿ ಮಾಡಿಕೊಳ್ಳಿ. ಇದು ರುಚಿಯಾಗೂ ಇರುತ್ತೆ, ತುಂಬ ರುಚಿ ಇರುತ್ತೆ. ಆದರೆ ಬೆಲ್ಲವನ್ನೇ ಹಾಕಿಕೊಳ್ಳಿ, ಚೆನ್ನಾಗಿರುತ್ತೆ. ನೆಗಡಿ, ಶೀತ, ಕಫ ಮತ್ತು ಜ್ವರ ಕೂಡ ಇಳಿಯುತ್ತೆ. ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಗೆಳೆಯರೇ. ವಂದನೆಗಳು. ಇದು ಜೆ ಎಸ್ ಸರಸ್ವತಿ ವ್ಲಾಗ್ ಅಂತ ಮರೆಯದಿರಿ. ಸಬ್ಸ್ಕ್ರೈಬ್ ಮಾಡುತ್ತಾ ಇರಿ, ಫ್ರೆಂಡ್ಸ್ಗೂ ಹೇಳಿ.